ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನಲ್ಗೆ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಆ್ಯಕ್ಚುಲಿ ಈ ಯಾವ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನೆಕ್ಸ್ಟು ಅಂತ ಪ್ಲ್ಯಾನ್ ಮಾಡಿದ್ದು. ಪರ್ಸ್ನಲ್ ಕ್ವಶನ್ಸ್ ಎಲ್ಲ ಒಂದಷ್ಟು ಜನ ಕಮೆಂಟ್ ಮಾಡಿದ್ರಲ್ಲ, Q&A ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಒಂದಷ್ಟು ಜನ ಕಮೆಂಟ್ ಮಾಡ್ತಿದ್ದೀರಾ ನನಗೆ ಏನಂತೇಳಿ, ಅಕ್ಕ ನಾನು ಬಾಣಂತಿದ್ದೀನಿ, ನನಗೆ ಕೋಲ್ಡ್ ಆಗಿದೆ, ಈ ಸಮಯದಲ್ಲಿ ನಾನು ನನ್ನ ಮಗುಗೆ ಹಾಲನ್ನು ಕುಡಿಸ್ಬೋದಾ, ಸೊ ಯಾವ ಥರ ಪ್ರಿಕಾಷನ್ಸ್ ತೊಗೋಬೇಕು, ತುಂಬ ಭಯ ಆಗ್ತಿದೆ, ನಮಗೆ ಕೋಲ್ಡ್ ಆದರೆ ಮಗುಗೂ ಕೋಲ್ಡ್ ಆಗುತ್ತಾ ಅಂತೆಲ್ಲ ಕಮೆಂಟ್ ಮಾಡ್ತಿದ್ದೀರಾ. ಸೊ ಅವ್ರಿಗೋಸ್ಕರ ಇವತ್ತಿನ ವಿಡಿಯೋ ಮಾಡೋಣ. ಸೊ ಆ ವಿಡಿಯೋನ ಪರವಾಗಿಲ್ಲ, ನಾನು ನೆಕ್ಸ್ಟ್ ಮಾಡಿದ್ರು ನಡೆಯುತ್ತೆ. ಬಟ್ ಏನೇ ಮಾಡಿದ್ರು ಒಬ್ಬರು ಒಂದು ವಿಡಿಯೋ ಮಾಡ್ತೀವಿ ಅಂದರೆ ಅದೊಂದು 4 ಜನಕ್ಕೆ ಸಹಾಯ ಆದರೆ ಅದು ನಮಗೊಂಥರ ಮನಸ್ಸಿಗೆ ತೃಪ್ತಿ, ನಾವೊಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿ ಅಲ್ವಾ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಹಾಗಿದ್ರೆ ಬಾಣಂತಿ ಟೈಮಲ್ಲಿ ಕೋಲ್ಡ್ ಆದರೆ ಯಾವ ಥರ ಪ್ರಿಕಾಷನ್ಸ್ನ ತೊಗೋಬೇಕು, ಬ್ರೆಸ್ಟ್ ಫೀಡಿಂಗ್ ಕಂಟಿನ್ಯೂ ಮಾಡಬೇಕಾ ಬೇಡವಾ, ಸೊ ಇದ್ರ ಸಲುವಾಗಿ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಜೊತೆಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಈ ವಿಷಯದ ಸಲುವಾಗಿ ಮಾಹಿತಿ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಲದು, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನನ್ನ ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದವ್ರಿಗೆಲ್ಲರಿಗೂ ತುಂಬಾ ಥ್ಯಾಂಕ್ಸ್ ಅಂತ ಹೇಳ್ತಾ, ಸೊ ವಿಡಿಯೋನ ಶೇರ್ ಮಾಡಿ. ಯಾರ್ಯಾರು ಬಾಣಂತಿ ತಾಯಿಯರಿಗೆ ಕೋಲ್ಡ್ ಆಗಿದೆ, ಶೀತ ಆಗಿದೆ, ಸೊ ಈ ಒಂದು ಸಮಸ್ಯೆಯಿಂದ ಯಾರ್ಯಾರು ಬಳಲ್ತಿರ್ತಾರೆ ಸೊ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಲೆಟ್ ಸ್ಟಾರ್ಟ್. ಸ್ನೇಹಿತರೆ, ಮೊದಲನೇದಾಗಿ ಈಗ ಬಾಣಂತಿ ಟೈಮಲ್ಲಿ ಕೋಲ್ಡ್ ಆಗಿದೆ, ಅದು ನಾನಾ ರೀತಿ ರೀಸನ್ಸ್ ಇರ್ಬೋದು. ನಮಗೆ ವೈರಲ್ ಇನ್ಫೆಕ್ಷನ್ಸ್ ಇಂದ ಕೋಲ್ಡ್ ಆಗಿರ್ಬೋದು, ಅಥವಾ ಮೈಕೈ ನೋವು, ಜ್ವರ ಬಂದಿರ್ಬೋದು. ಬಿಗಿನಿಂಗ್ ಡೇಸಲ್ಲಿ ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೆ ಕೆಲವರಿಗೆ ಪೇಯ್ನ್ ಬರುತ್ತೆ, ಸೊ ಅದರಿಂದ ಕೂಡ ಅವರು ಹುಷಾರು ತಪ್ಪೋದು, ಮೈಕೈ ನೋವು, ಒಂದು ರೀತಿ ಆಯಾಸ ಫೀಲ್ ಆಗ್ಬೋದು, ಜ್ವರ ಬಂದಿರ್ಬೋದು ಮೈಲ್ಡಾಗಿ. ಸೊ ಈ ಥರ ತಾಯಿಗೆ ಒಂದು ಶೀತ ಸಂಬಂಧಿ ತೊಂದರೆ ಆಗಿದೆ ಅಥವಾ ಲೈಟಾಗಿ ಬಾಡಿ ಪೇಯ್ನ್ ಇದೆ, ಈ ಥರ ತೊಂದರೆ ಆಗಿದೆ ಅಂತಂದಾಗ ಮಗುಗೆ ಹಾಲನ್ನು ಕೂಡಿಸ್ಬೇಕಾ ಬೇಡವಾ, ಸೊ ತಾಯಿಗೆ ಕೋಲ್ಡ್ ಆದರೆ ಮಗುಗೆ ಕೋಲ್ಡ್ ಆಗುತ್ತಾ ಅಂತ ನೋಡೋದಾದ್ರೆ ಮೊದಲನೇದಾಗಿ ಖಂಡಿತವಾಗ್ಲೂ ಆ ಥರ ಎಲ್ಲ ಏನೂ ಇಲ್ಲ. ಬಟ್ ಒಂದಷ್ಟು ಪ್ರಿಕಾಷನ್ಸ್ನ ತೊಗೋಬೇಕು. ಯಾವ ಥರ ಅಂತಂದರೆ, ಇವಾಗ ನಾನು ಹೇಳ್ದಾಗೆ ಕೋಲ್ಡ್ ಆಗಿದೆ ಅಂದಿದ ತಕ್ಷಣ ನಾವು ಬ್ರೆಸ್ಟ್ ಫೀಡನ್ನು ಸ್ಟಾಪ್ ಮಾಡಬೇಕು ಅಂತ ಏನೂ ಇಲ್ಲ. ಬಾಣಂತಿ ತಾಯಿಯರು ಮುಂದುವರಿಸ್ಬೋದು, ಹಾಲು ಕುಡಿಸೋದನ್ನು ಕಂಟಿನ್ಯೂ ಮಾಡ್ಬೋದು. ಆದರೆ ಅದ್ರ ಜೊತೆಗೆ ಹೈಜೀನನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಯಾವ ಥರ, ಸೊ ನಿಮಗೆ ಸೀನು ಬಂದಾಗ ಯಾವುದಾದ್ರು ಒಂದು ಬಟ್ಟೆಯನ್ನು ಅಡ್ಡ ಇಟ್ಕೊಂಡು, ಒಂದು ಕರ್ಚೀಫನ್ನು ಇಟ್ಕೊಂಡು ಸೀನಿದ ನಂತರ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬರೋದು. ಮಗುವನ್ನು ಹಾಲು ಕುಡ್ಸೋಕೆ ಹಾಕೊಳ್ಳೋದಕ್ಕಿಂತ ಮೊದಲು ಬ್ರೆಸ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಸೊ ವಾಶ್ ಮಾಡಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಹಾಲು ಕುಡಿಸೋದು. ಸ್ವಲ್ಪ ಈ ರೀತಿ ಶುಭ್ರತೆಯನ್ನು ಕಾಪಾಡೋದ್ರಿಂದ ಮಗುವಿಗೆ ಇನ್ಫೆಕ್ಷನ್ ಆಗಲ್ಲ. ನಿಮಗೇನಾದ್ರು ಕೋಲ್ಡ್ ಆಗಿದೆ ಅಂತಂದರೆ ಅದು ಮಗುವಿಗೆ ಹರಡಲ್ಲ. ಯಾಕಂದರೆ ತಾಯಿ ಹಾಲಿನಿಂದ ಇನ್ಫೆಕ್ಷನ್ ಆಗುತ್ತೆ ಅನ್ನೋದು ಸುಳ್ಳು. ಸೊ ಅದೇನೇ ಇದ್ದರೂ ನಾವು ಶುಭ್ರತೆಯನ್ನು ಮೇಂಟೈನ್ ಮಾಡಿದರೆ ಮಗುಗೆ ಇನ್ಫೆಕ್ಷನ್ ಆಗೋದನ್ನು, ಕೋಲ್ಡ್ ಆಗೋದನ್ನು ತಡೆಗಟ್ಟಬಹುದು. ಹಾಗಿದ್ರೆ ಇವಾಗ ನಾವು ಯಾವ ರೀತಿ ಮೆಡಿಕೇಷನ್ಸ್ ತೊಗೋಬೋದು. ಸೊ ನನಗೂ ಕೂಡ ಬಿಗಿನಿಂಗ್ ಡೇಸಲ್ಲಿ ಯೋಹಿತನ ಟೈಮಲ್ಲಿ ಏನಾಗ್ತಿತ್ತು ಅಂದರೆ ಬಾಡಿ ಪೇಯ್ನ್ ಬರೋದು, ಒಂದು ರೀತಿ ಶೀತ ಆಗೋದು. ಸೊ ನನಗೆ ಶೀತದ ಮೈ, ಯೂಶ್ವಲಿ ನಾನು ವ್ಲಾಗ್ ಮಾಡಬೇಕಾದ್ರೆ ಎಲ್ಲ ಹೇಳ್ತಿರ್ತೀನಿ ನಿಮ್ಮ ಹತ್ರನೇ. ಸೊ ಅಂಥ ಸಂದರ್ಭದಲ್ಲಿ ನಾನೊಂದು ಕಷಾಯವನ್ನು ಮಾಡಿ ನೀರಿನ ಬದಲು ಅದನ್ನೇ ಸೇವಿಸ್ತಾ ಇದ್ದೆ. ಸೊ ಅದರಿಂದ ನನಗಾದಷ್ಟು ಬೇಗ ಬಾಡಿ ಪೇಯ್ನು ಅದೆಲ್ಲ ಕಮ್ಮಿ ಆಗ್ತಿತ್ತು. ಜೊತೆಗೆ ನನ್ನ ಹಾಲಿನ ಮೂಲಕ ಮಗುವಿಗೂ ಕೂಡ ಆ ಒಂದು ಮೆಡಿಕೇಷನ್ ಅನ್ನೋದು ಒಂದು ಸ್ವಲ್ಪ ಮಟ್ಟಕ್ಕಾದರೂ ರೀಚ್ ಆಗುತ್ತಲ್ವ. ಸೊ ಈ ಟಿಪ್ಪನ್ನು ನಾನು ಫಾಲೋ ಮಾಡ್ತಾ ಇದ್ದೆ. ಯಾವ ಥರ ಕಷಾಯ ಇದು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಮ ಹತ್ರ ಈಗ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ಅಷ್ಟೇ, ಏನಾದ್ರು ಮೈಕೈ ನೋವಿದೆ, ಶೀತ ಇದೆ ಅಂದಾಗ ಈ ರೀತಿ ಕಷಾಯನ ಮಾಡಿ ನೀರಿನ ಬದಲು ಇದನ್ನೇ ಕುಡಿತಾ ಬನ್ನಿ. ನಿಮಗೆ 2 ದಿನದಲ್ಲಿ ರಿಲೀಫ್ ಸಿಗುತ್ತೆ. ಸೊ ಸ್ನೇಹಿತರೆ, ಹಾಗಿದ್ರೆ ಬನ್ನಿ ಕಂಟಿನ್ಯೂ ಮಾಡೋಣ ಯಾವ ಥರ ಕಷಾಯ ಮಾಡೋದು ಅಂತ ನೋಡಿಕೊಂಡು ವಾಪಸ್ ಬನ್ನಿ. ಸ್ನೇಹಿತರೆ, ಇದ್ರ ನಡುವೆ ನಾನು ನಿಮ್ಗೆ ಮತ್ತೊಂದು ಟಿಪ್ಪನ್ನು ನೀಡೋಕ್ಕೆ ಇಷ್ಟಪಡ್ತೀನಿ. ನಮಗೇನೋ ಒಂದು ಸ್ವಲ್ಪ ಕೋಲ್ಡ್ ಆಗಿದೆ, ಫೀವರ್ ಬಂದಿದೆ, ಅಥವಾ ಮಗು ಒಂದು ಸ್ವಲ್ಪ ಕೋಲ್ಡ್ ಆಗಿದೆ ಅಂದಾಗ ನಾನು ಸಾಕಷ್ಟು ಹೋಮ್ ರೆಮಿಡಿ ವೀಡಿಯೋಗಳನ್ನು ಹಾಕಿದ್ದೀನಿ. ನೋಡಿ, ಎದುರ್ಕೊಳ್ಳೋದು ಬೇಡ, ಭಯ ಪಡೋದು ಬೇಡ, ಸ್ವಲ್ಪ ಧೈರ್ಯವಾಗಿರಿ. ಚಿಕ್ಕ ಪುಟ್ಟದಕ್ಕೆಲ್ಲ ಇವಾಗ ಯೂಶ್ವಲ್ ಕೊರೋನಾ ಬಂದಿರೋದ್ರಿಂದ ಸೊ ಆ ವೈರಸ್ ಈ ವೈರಸ್ ಅಂತೇಳಿ ನಮಗೆ ನಾರ್ಮಲ್ ಒಂದು ಇನ್ಫೆಕ್ಷನ್ ಆಗಿ ಕೋಲ್ಡ್ ಆಗಿದ್ರೂ ನಾವು ಅದೇ ಅಂತೇಳಿ ಭಯ ಪಟ್ಕೊತೀವಿ. ಸೊ ಹೆದರಿಕೆಯಿಂದ ಏನು ಸಾಧಿಸೋಕ್ಕಾಗಲ್ಲ. ಆದಷ್ಟು ಧೈರ್ಯವಾಗಿರಿ. ಧೈರ್ಯಂ ಸರ್ವಸ್ತ್ರ ಸಾಧನಂ. ಲಾಸ್ಟ್ ಇಯರ್ ಕೂಡ ಇದೇ ರೀತಿ ನನ್ನ ತಂದೆಗೆ, ನನ್ನ ಮಗನಿಗೆ ಇಷ್ಟು ಕೆಮ್ಮಾಗಿತ್ತು. ಅಂಥ ಸಂದರ್ಭದಲ್ಲಿ ದೇವ್ರ ನೆನೆದು ನಾನು ನನ್ನ ಮಗುಗಾಗಲಿ, ನನ್ನ ಮಕ್ಕಳಿಗಾಗಲಿ, ನಮ್ಮ ತಂದೆಗಾಗಲಿ ನಾನು ಹೋಮ್ ರೆಮಿಡೀಸ್ನೇ ಟ್ರೈ ಮಾಡಿದ್ದು. ಸೊ ಹೋಮ್ ರೆಮಿಡೀಸ್ನಲ್ಲಿ ನಂಬಿಕೆನ ನಮ್ಮ ಒಂದು ಆಹಾರ ಪದ್ಧತಿ ಏನಿದೆ ಸೊ ಅದನ್ನು ಯಾವತ್ತೂ ಬಿಟ್ಕೊಡೋಕೆ ಹೋಗಬೇಡಿ. ಸೊ ನಮ್ಮ ಹಿರಿಯರು ಏನೇ ಮಾಡಿದ್ರು ಅದರಲ್ಲಿ ಒಂದು ಅರ್ಥ ಇರುತ್ತೆ. ಮನೆ ಮದ್ದಿನ ಮಹತ್ವ ಎಲ್ಲರಿಗೂ ತಿಳಿಲಿ ಅಂತ ಹೇಳಿ ನನ್ನ ವಿಡಿಯೋಗಳ ಒಂದು ಉದ್ದೇಶ ಆಗಿರುತ್ತೆ ಸದಾ ಕೂಡ.
ಸ್ನೇಹಿತರೆ, ನಾನು ನಿಮಗೀಗ 2 ರೆಮಿಡಿನ ತೋರಿಸ್ತೀನಿ. ಸೊ ಬಾಣಂತಿಯರು ಅಂತಲ್ಲ, ಯಾರು ಬೇಕಿದ್ರೂ ತೊಗೋಬೋದು. ಶೀತ ಕೆಮ್ಮು, ಸೊ ಮೈಕೈ ನೋವು ಆ ಥರ ಇದ್ದಾಗ ಕಮ್ಮಿ ಆಗುತ್ತೆ. ಮೊದಲನೇದಾಗಿ ನೋಡಿ, ಇಲ್ಲಿ ನಾನು 1 ಹಿಡಿ ಆಗೋಷ್ಟು ತುಳಸಿನ ತೊಗೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ 2 ದೊಡ್ಡ ಪತ್ರೆ ಎಲೆಗಳಿದು. ಸೊ ಇದನ್ನು ಈ ಥರ ಜೋಡಿಸಿದ್ದೀನಿ. ಇದ್ರ ಮೇಲೆ 2 ಮೆಣಸನ್ನು 2 ಮೆಣಸು ಕಾಳುಗಳನ್ನು ಇಡ್ತಿದ್ದೀನಿ. ಇಲ್ಲಿ ನೋಡಿ, ಮೆಣಸಿನ ಕಾಳು, ಸೊ 1 ಸ್ಪೂನ್ ಆಗೋಷ್ಟು ಮೆಣಸಿನ ಕಾಳನ್ನು, ಸೊ ಇಷ್ಟು ತೊಗೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಮೆಣಸಿನ ಕಾಳು. ಇದನ್ನು ನಾನು ಯಾವುದೇ ರೀತಿ ಕ್ರಷ್ ಮಾಡಿಲ್ಲ. ನೋಡಿ ಇಲ್ಲಿ, ಈಗ ನಾನು ಇದ್ರ ಮಧ್ಯೆ ಒಂದೊಂದು ಸಿಪ್ಪೆ ಬಿಡಿಸಿರೋಂಥ ಬೆಳ್ಳುಳ್ಳಿ ಒಂದೊಂದು ಹಿಲ್ಕನ್ನು ಇಡ್ತಿದ್ದೀನಿ. ಇದ್ರ ಜೊತೆಗೆ 1 ಕಲ್ಲುಪ್ಪಿದು ಕಲ್ಲುಪ್ಪನ್ನು ಹಿಡ್ತಿದ್ದೀನಿ. ಜೊತೆಗೆ ನೋಡಿ ಸ್ನೇಹಿತರೆ, ಒಂದು ಲವಂಗ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಹನಿ ಆಪ್ಷನಲ್, ಒಂದೊಂದು ಲವಂಗ ಕೂಡ ಇಟ್ಟಿದ್ದೀನಿ. ಇದ್ರ ಜೊತೆಗೆ ನೀವು ಬೇಕಿದ್ರೆ ಹನಿ, ಜೇನುತುಪ್ಪ ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಬಹುದು. ಸ್ನೇಹಿತರ ಜೊತೆಗೆ ಇಲ್ಲಿ ಕಷಾಯಕ್ಕೆ ಅಂತೇಳಿ ನಾನಿಲ್ಲಿ ಒಣ ಶುಂಠಿ 1 ಇಂಚಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ನಾನು ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. ಸೊ ಇಷ್ಟು ಬೇಕಾಗೋದಿಲ್ಲ. ಇದನ್ನು ಒಂದು ಅರ್ಧ ಭಾಗದಷ್ಟು ಕುಟ್ಟಿ ತೊಗೊಂಡಿದ್ದೀನಿ. ನೋಡ್ತಿರ್ಬೋದು ನೀವಿಲ್ಲಿ. ಒಣ ಶುಂಠಿನೂ ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಹಸಿ ಶುಂಠಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನು ಕೂಡ ಕ್ರಷ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಕಷಾಯಕ್ಕೆ ನೋಡಿ ಇಲ್ಲಿ 2 ಚಮಚ ಆಗುವಷ್ಟು ನೀರನ್ನು ಕಾಯೋದಕ್ಕೆ ಅಂಥೇಳಿ ಇಟ್ಟು, ಸೊ ಎಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಬೇಕಿದ್ರು ಇದನ್ನು ಮಾಡಿಟ್ಕೊಬೋದು. ಬಾಣಂತಿಯರಾದರೆ ನೀರಿನ ಬದಲು ಇದನ್ನೇ ಕುಡಿತಾ ಇದ್ದರೆ ಬೇಗ ರಿಕವರ್ ಆಗಬಹುದು. ಸೊ ಅದಕ್ಕೆ ನೋಡಿ ಇಲ್ಲಿ ನಾನು ತೊಗೊಂಡಿರೋಂಥ ಎಲ್ಲ ಪದಾರ್ಥಗಳನ್ನು, ತುಳಸಿ, ಮೆಣಸು, ಒಣಶುಂಠಿ, ಸೊ ಅರಿಶಿಣದ ಕೊಂಬು ಇಷ್ಟನ್ನು ಹಾಕಿದ್ದೀನಿ. ಕಷಾಯಕ್ಕೆ ಅಂತಿಟ್ಟು ಇದನ್ನು ತಿಂತಾಯಿದ್ದೀನಿ ನಾನು ಈಗ. ಇನ್ನೊಂದು ಬಂದು ಅಪ್ಪನಿಗೆ ಅಂಥೇಳಿ. ಸೊ ನಾನು ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ, ನೋಡ್ತಿರ್ಬೋದು ನೀವಿಲ್ಲಿ ಅಮ್ಮ ಫೋನಲ್ಲಿ ಮಾತಾಡ್ತಿದ್ದಾರೆ. ಸೊ ಡಿಸ್ಟರ್ಬೆನ್ಸ್ ಜಾಸ್ತಿ ಅಂತ ನಾನು ಇಲ್ಲಿ ಬಂದು ಮಾತಾಡ್ತಿದ್ದೀನಿ. ಸೊ ಈ ರೆಮಿಡಿ ತಿಂದಾಗ ಗಂಟಲೆಲ್ಲ ಸ್ವಲ್ಪ ವಾಮ್ ಫೀಲ್ ಕೊಡುತ್ತೆ, ಒಳ್ಳೆಯದು. ಥ್ರೋಟ್ ಇನ್ಫೆಕ್ಷನ್ ಆಗಿರೋ ಸರಿ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಕಷಾಯ ಕೊಡ್ತೀನಿ, ಮನೇಲಿ ಎಲ್ರಿಗೂ ಕೊಡ್ತೀನಿ, ನಾನು ಕುಡಿತೀನಿ. ಸೊ ಹೆಣ್ಮಕ್ಳಿಗೆ ಗೊತ್ತಿರಬೇಕು ಹೋಮ್ ರೆಮಿಡಿ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಅನ್ನೋದು ಬರಬೇಕು. ಅದಕ್ಕೋಸ್ಕರ ನಾನು ಇವತ್ತಿನ ವ್ಲಾಗು ಬಾಣಂತಿಯರಿಗೂ ಯೂಸ್ ಆಗುತ್ತೆ ಅಂಥೇಳಿ ಮಾಡ್ತಿದ್ದೀನಿ. ನಿಮಗೆಲ್ಲ ಏನು ಅನಿಸುತ್ತೆ ನನ್ನ ವ್ಲಾಗ್ ಬಗ್ಗೆ? ಸೊ ಏನು ಇಷ್ಟ ಆಗುತ್ತೆ ನನ್ನ ವ್ಲಾಗಲ್ಲಿ ನಿಮಗೆ ಅಂಥೇಳಿ ಕಮೆಂಟ್ ಮಾಡಿ. ನಾನೇ ನಿಮ್ಮ ಹತ್ರ ಹೇಳ್ತಿರ್ತೀನಿ ಆಗಾಗ, ನನಗೆ ಹೋಮ್ ರೆಮಿಡಿ ಬಗ್ಗೆ ನಂಬಿಕೆ ಅನ್ನೋದು ಬಂದಿದ್ದು ನನ್ನ ದೊಡ್ಡ ಮಗನ ವಿಷಯದಲ್ಲಿ ಆದಂಥ ಎಕ್ಸ್ಪೀರಿಯೆನ್ಸ್. ಎಷ್ಟು ಬಾರಿ ನ್ಯೂಮೋನಿಯಾ ಅಂತೇಳಿ ಆ ಫೈಲ್ಸ್ಗಳು ನೋಡಿದ್ರೆ ಅವನಿಗೆ ಅಷ್ಟು ಆ್ಯಂಟಿಬಯೋಟಿಕ್ಸು ಎಲ್ಲ ಹಾಕ್ಸ್ತಿದ್ವಿ. ನೋಡಿ, ಅಮ್ಮ ಶೀತ ಆಗಿದೆ, ಅವರು ಕೊಟ್ಟರೆ ತಿನ್ನಲ್ಲ ಅವ್ರು ಯೂಶ್ವಲಿ. ಸೊ ಹೆಂಗೆ ಬಂದರೂ ಫೇಸ್ ಮಾಡ್ತೀವಿ ಅಂತ, ಆದರೆ ಕಷಾಯ ಕೊಡ್ತೀನಿ ಅವರಿಗೆ. ಸೊ ಈ ಥರ ಎಷ್ಟು ಬಾರಿ ಅಡ್ಮಿಟ್ ಮಾಡ್ತಿದ್ದಿದ್ದು, ಅವನಿಗೆ ಆ್ಯಂಟಿಬಯೋಟಿಕ್ಸ್ ಕೊಡಿಸ್ತಿದ್ದಿದ್ದು. ಸೊ ಅದೆಲ್ಲ ನೋಡಿದ ಮೇಲೆ ಏನಿದಕ್ಕೆ ಸೊಲ್ಯೂಷನ್ನು? ಇಷ್ಟು ತೋರಿಸಿದ್ರು ಪ್ರತಿ 6 ತಿಂಗಳಿಗೊಮ್ಮೆ ಅಡ್ಮಿಟ್ ಮಾಡಬೇಕು, ಮಗುನ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಹಿಂಗಾದರೆ. ಸೊ ಈಗ ಗೊತ್ತಿಲ್ಲ, ನಾಲೆಜ್ ಇಲ್ಲ ಹೋಮ್ ರೆಮಿಡಿ ಬಗ್ಗೆ, ಐಡಿಯಾನೇ ಇಲ್ಲ ಆವಾಗ. ಆಮೇಲೆ ಸ್ವಲ್ಪನೇ ತಿಳ್ಕೊಳ್ತಾ ಬಂದೆ. ಇವತ್ತು ಆರಾಮಾಗಿ ನೋಡಿ, ಈ ಥರ ಶೀತ ಇದೆ, ಕೆಮ್ಮಿದೆ ಅಂತಂದಾಗ ಹೋಮ್ ರೆಮಿಡೀಸ್ನೇ ಜಾಸ್ತಿ ನಾನು ಪ್ರಿಫರ್ ಮಾಡೋದು. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿರ್ತೀನಿ. ಸೊ ಅದಕ್ಕೆ ಕೇಳಿದ್ದು, ಹಿಂಗೆ ಅನಿಸುತ್ತೆ ನಿಮಗೆ ಅಂಥೇಳಿ. ಒಂದಷ್ಟು ಜನ ಪಾಪ ರಿಸಲ್ಟ್ ಸಿಕ್ಕಿದ ಮೇಲೆ ಕಮೆಂಟ್ ಮಾಡ್ತಿರಲ್ಲ. ಸೊ ಅದು ನೀವು ಗ್ರೇಟ್ ಅಂತ ಅನಿಸುತ್ತೆ ನನಗೆ. ಬಿಸಿಲಿದೆ ನೋಡಿ, ಎಷ್ಟು ಚೆಂದ ಇದೆ ಅಲ್ಲ ವಾತಾವರಣ. ಸ್ನೇಹಿತರೆ, ಇದು ಅರ್ಧ ಭಾಗ ಆಗಬೇಕು. ನಾವು ಎಷ್ಟು ನೀರು ತೊಗೊಂಡಿದ್ದೀವಿ ಅದಕ್ಕಿಂತ ಅರ್ಧ ಭಾಗ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಈ ಥರ ಕುದಿಸ್ಬೇಕಾಗುತ್ತೆ. ಸೊ ಇವಾಗ ನೀವು ನೋಡ್ತಿರ್ಬೋದು, ಕಷಾಯ ರೆಡಿಯಾಗಿದೆ. ಈಗ ಇದನ್ನು ಶೋಧಿಸ್ಕೊತಾ ಇದ್ದೀನಿ ಗ್ಲಾಸ್ಗಳಿಗೆ. ಸೊ ಆಗಾಗ ಈ ಥರ ಮಾಡಿ ಕುಡಿಯೋದ್ರಿಂದ ಕೂಡ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು
ವೃದ್ಧಿಯಾಗುತ್ತೆ. ಯಾಕಂದರೆ ತುಳಸೀಲಿ ಆ್ಯಂಟಿವೈರಲ್ ಗುಣ ಇರುತ್ತೆ. ಸೊ ಕಾಗುಗೆ ಕೋಲ್ಡ್ಗೆಲ್ಲ ಒಳ್ಳೆಯದು. ಮೆಣಸನ್ನು ಬಳಸೋದ್ರಿಂದ, ಅರಿಶಿನನೂ ಕೂಡ ಅಷ್ಟೇ. ಸೊ ಅರಿಶಿನದ ಕೊಂಬನ್ನು ಬಳಸಿರೋದ್ರಿಂದ ಇನ್ನೂ ಬೆನಿಫಿಷಿಯಲ್. ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಷಾಯನ ಮಾಡೋದು. ಸೊ ಬಾಣಂತಿಯರು ಅಂತಲ್ಲ, ದೊಡ್ಡವರು ಮಕ್ಕಳು ಕೂಡ ಕುಡಿಬೋದು. ಸೊ ಮಗುಗೂ ಕೂಡ ಒಂದು ರೀತಿ ಅದು ಎಲ್ಲೋ ಒಂದು ಸ್ಮಾಲ್ ಪರ್ಸೆಂಟ್ ಆಫ್ ಆದರೂ ರೀಚ್ ಆಗುತ್ತೆ. ಸೊ ತಾಯಿ ಹಾಲಿನ ಮೂಲಕ ತಾಯಿ ಕೂಡ ಗುಣಮುಖ ಆಗ್ಬೋದು, ಮಗುಗೂ ಕೂಡ ಒಳ್ಳೆಯದು. ಸೊ ಈ ಸಲಹೆ, ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಯಾವ್ದಾದ್ರು ಒಳ್ಳೆ ಕಂಟೆಂಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇಷ್ಟೊತ್ತು ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯನ ಇಲ್ಲಿ ನೀಡಿ ನನ್ನ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್. ಥ್ಯಾಂಕ್ ಯು ಸೋ ಮಚ್.